ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಎ ಬಿ ಡಿವಿಲಿಯರ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಆಡೋ ಮಕ್ಕಳಿಂದ ಹಿಡಿದು ಅಲ್ಲಾಡೋ ಮುದುಕರವರೆಗೂ ಕ್ರಿಕೆಟ್ ಪ್ರೀತಿಸೋ ಎಲ್ಲರಿಗೂ ಎ ಬಿ ಡಿ ಅಂದರೆ ಬಲು ಪ್ರೀತಿ. ಈ ಮಧ್ಯೆ ಐ ಪಿ ಎಲ್ ಸೀಸನ್ 14ರ ಸೆಕೆಂಡ್ ಹಾಫ್ನಲ್ಲಿ ಎ ಬಿ ಡಿಯನ್ನು ಕಣ್ತುಂಬಿಕೊಳ್ಳೋಕೆ ಅಭಿಮಾನಿಗಳು ಕಾತರರಾಗಿದ್ದಾರೆ. ಅದರಲ್ಲೂ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ತಮ್ಮ ಆರಾಧ್ಯ ದೈವದ 360 ಡಿಗ್ರಿ ಆ್ಯಂಗಲ್ ಆಟವನ್ನು ನೋಡೋಕೆ ಉತ್ಸುಕರಾಗಿದ್ದಾರೆ. ಈ ಮಧ್ಯೆ ಕೇವಲ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆ ಬೇರೆ ತಂಡಗಳ ಆಟಗಾರರು ಕೂಡ ಎ ಬಿ ಡಿ ಜೊತೆ ಒಂದೇ ಒಂದು ಸೆಲ್ಫಿ ಬೇಕು ಅಂತ ಕಾಯ್ತಾ ಇದ್ದಾರೆ. ವೀಕ್ಷಕರೇ, ಟೀಮ್ ಇಂಡಿಯಾದ ಯಂಗ್ ಹಿಟ್ಟರ್ ಶ್ರೇಯಸ್ ಅಯ್ಯರ್ಗೆ ಎ ಬಿ ಡಿ ವಿಲಿಯರ್ಸ್ ಅಂದರೆ ಪಂಚಪ್ರಾಣ. ಅವರ ಹೊರತಾಗಿ ನನಗೆ ಯಾವುದೇ ಕ್ರಿಕೆಟ್ ಆರಾಧ್ಯ ದೈವವೂ ಇಲ್ಲ ಅಂತ ಶ್ರೇಯಸ್ ಬಹಿರಂಗವಾಗಿ ಹೇಳಿದ್ದಾರೆ. ಡೆಲ್ಲಿ ತಂಡದ ನಾಯಕರಾಗಿದ್ದ ಅವರು ಇಂಜುರಿಯಿಂದಾಗಿ ಕಳೆದ ಸೀಸನನ್ನು ಆಡಿರಲಿಲ್ಲ, ಆದರೀಗ ರೆಡಿಯಾಗಿದ್ದು ಯು ಎಗೆ ಕೂಡ ತಲುಪಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿರೋ ಅವರು ಎ ಬಿ ಡಿ ಬಗೆಗಿನ ಗೌರವವನ್ನು ಬಿಚ್ಚಿಟ್ಟಿದ್ದಾರೆ. ನನ್ನ ಆಸೆ ಅಭಿಲಾಷೆಗಳು ಆಗಿಂದಾಗೆ ಬದಲಾಗ್ತಾ ಇರುತ್ತೆ. ಅದೇ ರೀತಿ ನಾನು ಆರಾಧಿಸೋ ಕ್ರಿಕೆಟಿಗರು ಕೂಡ. ನಾನು ಕ್ರಿಕೆಟಿಗರ ವಿಚಾರದಲ್ಲಿ ಮೊದಲಿಗೆ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅವರನ್ನು ಹೆಚ್ಚಾಗಿ ಇಷ್ಟಪಡ್ತೀನಿ. ಆ ಬಳಿಕ ಅದನ್ನು ರಿಕ್ಕಿ ಪಾಂಟಿಂಗ್ಗೆ ಬದಲಾಯಿಸ್ಕೊಂಡೆ. ಆದರೀಗ ನನ್ನ ನೆಚ್ಚಿನ ಕ್ರಿಕೆಟಿಗ ಎ ಬಿ ಡಿ ವಿಲಿಯರ್ಸ್ ಆಗಿದ್ದಾರೆ. ಇನ್ನು ಮುಂದೆ ನನಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತಿದ್ದಾರೆ. ಅಂದರೆ ಎ ಬಿ ಡಿ ಹೊರತಾದ ಮತ್ತೊಬ್ಬ ರೋಲ್ ಮಾಡೆಲ್ ನನಗೆ ಸಿಗೋಕೆ ಸಾಧ್ಯವಿಲ್ಲ, ಹೀಗಾಗಿ ನಂತರದಲ್ಲಿ ಬೇರೆಯವರನ್ನು ಫಾಲೋ ಮಾಡೋ ಯೋಚನೆಯನ್ನು ಇಟ್ಕೊಂಡಿಲ್ಲ ಅಂತಿದ್ದಾರೆ ಶ್ರೇಯಸ್ ಅಯ್ಯರ್. ಇನ್ನೂ ಮುಂದುವರೆದು ಮಾತನಾಡುತ್ತಾ, ನಾವು ಟೀಮ್ ಇಂಡಿಯಾ ಕದ ತಟ್ಟುವಷ್ಟರಲ್ಲಿ ಅವರು ನಿವೃತ್ತಿ ಘೋಷಿಸಿದರು. ಹೀಗಾಗಿ ಆರ್ ಸಿ ಬಿ ವಿರುದ್ಧದ ಐ ಪಿ ಎಲ್ ಮ್ಯಾಚ್ ಅಂದರೆ ನನಗೆ ಬಲು ಇಷ್ಟ, ಯಾಕಂದರೆ ಅಲ್ಲಿ ಎ ಬಿ ಡಿ ಜೊತೆ ಒಡನಾಟವಿರುತ್ತೆ ಅಂತ ಶ್ರೇಯಸ್ ಹೇಳಿದ್ದಾರೆ. ವೀಕ್ಷಕರೇ, ಕೇವಲ ಶ್ರೇಯಸ್ ಅಯ್ಯರ್ ಅಷ್ಟೇ ಅಲ್ಲ, ವಿಶ್ವದ ಅದೆಷ್ಟೋ ಕ್ರಿಕೆಟಿಗರು ಎ ಬಿ ಡಿಗಾಗಿ ಹಾತೊರೆಯುತ್ತಾರೆ. ನೀವು ಕೂಡ ಎ ಬಿ ಡಿಯ ಪಕ್ಕಾ ಫ್ಯಾನ್ ಆಗಿದ್ದಲ್ಲಿ ಈ ವಿಡಿಯೋವನ್ನು ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬ್ಯೂರೋ ರಿಪೋರ್ಟ್, ಕ್ರಿಕೆಟ್ ಕನ್ನಡ.